ನೀನೇನು ಅಂತ ಅರ್ಥ ಮಾಡ್ಕೊಳ್ದೆ ನಿನ್ನ ನೋಯಿಸ್ಬಿಟ್ಟೆ. ನನ್ನ ಕ್ಷಮಿಸ್ತೀಯಾ? ದೃಷ್ಟಿ ಬೊಟ್ಟು ದತ್ತು, ಇವಳು ಇಲ್ಲಿರೋದಕ್ಕೆ ಲಾಯಕ್ಕಲ್ಲ. ಇವಳಲ್ಲಿ ಎಷ್ಟು ನಂಬಿಕೆ ಇಟ್ಟಿದ್ದೆ ನೀನು. ನಿನಗೆ ನಂಬಿಕೆ ದ್ರೋಹ ಮಾಡಿದಾಳೆ. ಇವಳು ಈ ಮನೇಲಿ ಇರಬಾರ್ದು. ಹೌದು, ಯಾವುದೇ ಕಾರಣಕ್ಕೂ ಇವಳ ಮೇಲೆ ಸಾಫ್ಟ್ ಕಾರ್ನರ್ ತೋರಿಸ್ಬೇಡ. ನನಗಂತೂ ಇವಳನ್ನ ನೋಡಿ ಶಾಕ್ ಆಗ್ಬಿಡ್ತು. ಅಲ್ವೇ, ನಿಮ್ಗೆ ಸೆಲ್ಫ್ ರೆಸ್ಪೆಕ್ಟ್ ಅನ್ನೋದೇ ಇಲ್ವಾ? ಕೆಲವ್ರು ಹಾಗೆ ಊರು ಬಿಟ್ಟವರು ಊರಿಗೆ ದೊಡ್ಡವರು ಅಂತ ಗಾದೆ ಮಾತಿದ್ಯಲ್ಲ, ಇವಳು ಎಲ್ರಿಗೂ ಮೋಸ ಮಾಡಿದ್ದಾಳೆ. ಅದ್ರಲ್ಲೂ ನಿನಗೆ ಯೋಚನೆ ಮಾಡಕ್ಕಾಗದೇ ಇರೋಷ್ಟು ದೊಡ್ಡ ಮೋಸ ಮಾಡಿದ್ದಾಳೆ ದತ್ತು. ಮೋಸ ಆಗಿರೋದು ನಿಜ, ಆದ್ರೆ ನಮ್ಗಲ್ಲ, ದೃಷ್ಟಿಗೆ. ನೋಡು ಕಂದ, ಈಗ ಆಗಿದ್ದೆಲ್ಲ ಆಗೋಯ್ತು. ಅದ್ರ ಬಗ್ಗೆ ಮತ್ತೆ ಯೋಚನೆ ಮಾಡ್ಬೇಡಮ್ಮ. ಇನ್ ಮುಂದೆ ನೆಮ್ಮದಿಯಾಗಿ ಬದುಕಿದ್ರೆ ಅಷ್ಟೇ ಸಾಕಮ್ಮ. ನಾನು ನೆಮ್ಮದಿಯಾಗಿರ್ಬೇಕು ಅಂದ್ರು ಆ ಶರಾವತಿ ನನ್ನ ನೆಮ್ಮದಿಯಾಗಿರೋ ಬಿಡಲ್ಲ. ಕಡೆ ಪಕ್ಷ ದೃಷ್ಟಿ ದತ್ತಾಗೆ ತೊಂದರೆ ಆಗೋ ತಪ್ಸೋಣ ಅಂದ್ರೆ ಅದು ಆಗ್ತಿಲ್ಲ. ಯಾವ ಜನ್ಮದಲ್ಲಿ ಅದೇನ್ ಪಾಪ ಮಾಡಿದ್ನೋ ಏನೋ, ನನ್ನ ಇಬ್ರು ಹೆಣ್ಮಕ್ಳಿಗೂ ನೆಮ್ಮದಿ ಇಲ್ದೇ ಇರೋ ಹಾಗೆ ಮಾಡ್ಬಿಟ್ಟ ಆ ದೇವ್ರು. ನಿನ್ ದೊಡ್ಡ ಮಗಳು ನಿನ್ ಚಿಕ್ಕ ಮಗಳ ಲೈಫಿಗೆ ಹೋಗದೆ ಇದ್ರೆ ಅವ್ರ ಲೈಫ್ ಹೇಗೋ ಸರಿ ಹೋಗುತ್ತೆ. ಒಂದು ಮಾತಾಡಿದ್ರೆ ಕೈ ಸಿಕ್ಕಿದ್ರೊಳಗೆ ಹೊಡೆದು ಬಿಡ್ತೀನಿ. ಬಾ ಮುಚ್ಕೊಂಡಿರೋ. ನೋಡಮ್ಮ, ಇವಳಿಗೆ ಒಂದ್ ಚೂರಾದ್ರೂ ಪಾಪ ಪ್ರಜ್ಞೆ ಇದೆಯಾ? ಎಲ್ರು ನನಗೆ ಬೈತೀರಾ. ಇವಳಿ ಜನ್ಮದಲ್ಲಿ ಉದ್ಧಾರ ಆಗಲ್ಲ. ನೋಡ್ಕಂದ, ಅವನು ಚಿಕ್ಕ ಹುಡುಗ, ಏನೇನೋ ಮಾತಾಡ್ಬಿಡ್ತಾನೆ.
ಅವನ ಮಾತಿಗೆ ನೀ ತಲೆ ಕೆಡ್ಸ್ಕೋಬೇಡಮ್ಮ. ಶರಾವತಿಯಿಂದ ನನ್ನ ಜೀವ ಕಾಪಾಡ್ಕೊಳ್ಳೋ ಅಥವಾ ತತ್ತನ ಜೀವ ಕಾಪಾಡ್ಲೋ. ದೃಷ್ಟಿಗೆ ತುಂಬ ದೊಡ್ಡ ಅನ್ಯಾಯ ಆಗಿದೆ. ದೃಷ್ಟಿಗ ಏನ್ ಹೇಳ್ತಿದ್ಯಾ ದತ್ತ? ಹೌದಮ್ಮ, ನಾವೆಲ್ಲ ಹೇಗೆ ಅಂದರೆ ಕಣ್ಣಿಗೆ ಏನು ಕಾಣುತ್ತೋ ಅಷ್ಟು ಮಾತ್ರ ನಂಬ್ತೀವಿ. ಆದರೆ ಒಬ್ಬರು ಮನಸ್ಸಲ್ಲಿ ಮುಚ್ಚಿಟ್ಕೊಂಡಿರೋ ನೋವನ್ನ ನೋಡೋ ಪ್ರಯತ್ನನೂ ಮಾಡಲ್ಲ. ಅವಳು ಸತ್ಯ ಮುಚ್ಚಿಟ್ಲು. ಅದೇ ನಮ್ಮೆಲ್ಲರಿಗೂ ಮಹಾಪಾಪ ಥರ ಕಾಣಿಸ್ತಾ ಇದೆ. ಆದರೆ ಅದಕ್ಕೂ ಮುಂಚೆ ಅವಳ ಜೀವನದಲ್ಲಿ ಏನೇನು ನಡೀತು, ಎಷ್ಟು ಕಷ್ಟಗಳನ್ನ ಅನುಭವಿಸಿದ್ಲು, ಅದನ್ನೆಲ್ಲ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ನಾವೆಲ್ಲ ಸೋತ್ಬಿಟ್ವಿ. ಇವ್ನ್ ಮಾತಾಡ್ತಿರೋದ್ ನೋಡಿದ್ರೆ ಯಾಕೋ ಉಲ್ಟಾ ಹೊಡಿಯೋ ತರ ಕಾಣಿಸ್ತಿದ್ಯಲ್ಲ. ಇದ್ದಕ್ಕಿದ್ದ ಹಾಗೆ ಏನಾಯ್ತು ಇವನ್ಗೆ? ನಾನು ನಿಮ್ಮ ಹಾಗೆ ಇವಳ ಮೇಲೆ ತುಂಬ ಕೋಪ ಮಾಡ್ಕೊಂಡು ಇನ್ಯಾವತ್ತೂ ಇವಳನ್ನ ಕ್ಷಮಿಸಬಾರ್ದು ಅಂತ ಅನ್ಕೊಂಡಿದ್ದೆ. ಆದರೆ ನನ್ ಪ್ರೀತಿ ನಿಮಗ್ ನಾಟಕ ಅನ್ಸ್ತಾ? ನನ್ ಪ್ರೀತಿ ನಿಮಗ್ ನಾಟಕ ಅನ್ಸ್ತೇನ್ರಿ? ಈಗ್ಲೂ ನಿಮ್ಗೆ ಮೋಸ ಮಾಡಿದೆ ಅಂತ ಅನ್ಸ್ತಿದ್ಯಾ? ಎಲ್ಲ ದೃಷ್ಟಿ ನಿನಗೆ ನೀನೇ ಮೋಸ ಮಾಡಿಕೊಂಡೆ ಅಂತ ಅನಿಸ್ತಿದೆ. ನನಗೆ ಮಾತಾಡೋಕೆ ಅವಕಾಶ ಕೊಡದೆ ನನಗೆ ನಾನೇ ಮೋಸ ಮಾಡಿಕೊಂಡೆ ಅಂತ ಅನಿಸ್ತಾ ಇದೆ. ಶ್ರೀ, ನಿಜ ದೃಷ್ಟಿ. ಹುಡುಗಿಯರು ಸುಂದರವಾಗಿ ಕಾಣಕ್ಕೆ ಏನೇನೆಲ್ಲ ಮಾಡ್ಕೋತಾರೆ. ಪ್ರಪಂಚಕ್ಕೆ ನಾವು ಚೆನ್ನಾಗಿ ಕಾಣಿಸ್ಬೇಕು ಅಂತ ಆಸೆ ಪಡ್ತಾರೆ. ಆದರೆ ನೀನು ನಿನ್ನ ತಾಯಿಗೋಸ್ಕರ ಮುಖಕ್ಕೆ ಮಸಿ ಬಳ್ಕೊಂಡೆ. ನಿನ್ನ ಸೌಂದರ್ಯನ ತ್ಯಾಗ ಮಾಡಿದೆ. ಈ ಜಗತ್ತಲ್ಲಿ ಯಾವ ಹುಡುಗಿನೂ ಈ ಕೆಲಸ ಮಾಡಲ್ಲ. ಆದರೆ ನೀನು ಮಾಡಿದ್ಯಾ. ನೀನು ಹೇಳಿದ ನಿಜ ದೃಷ್ಟಿ. ಬಣ್ಣಕ್ಕೂ ಗುಣಕ್ಕೂ ಸಂಬಂಧ ಇಲ್ಲ. ಆದರೆ ಈ ಜಗತ್ತು ಬಣ್ಣಕ್ಕೆ ತಕ್ಕ ಹಾಗೆ ಮರ್ಯಾದೆ ಕೊಡುತ್ತೆ, ಬಣ್ಣಕ್ಕೆ ತಕ್ಕ ಹಾಗೆ ಸ್ನೇಹ ಪ್ರೀತಿ ಮಾಡುತ್ತೆ, ಅವಮಾನ ಮಾಡುತ್ತೆ. ನೀನು ಅದೆಷ್ಟು ನೋವನ್ನ ಅನುಭವಿಸಿದ್ಯಾ ಅಂತ ಯೋಚನೆ ಮಾಡಿದ್ರೆ ಖಂಡಿತ ನನ್ನ ನೋವಿಗಿಂತ ನಿನ್ನ ನೋವೇ ದೊಡ್ಡದು ದೃಷ್ಟಿ. ದೃಷ್ಟಿ, ಇನ್ಮೇಲೆ ಆ ನೋವಿಗೆ ನಾನು ಮದ್ದಾಗ್ತೀನಿ. ಸುಂದರವಾಗಿರೋ ಹುಡುಗಿರು ಮೋಸ ಮಾಡ್ತಾರೆ, ಅದಕ್ಕೆ ಅವ್ರನ್ನ ಮದುವೆ ಅನ್ನೋ ನಿಲುವು ತಪ್ಪಾಗಿರ್ಬೋದು. ಆದ್ರೆ ನನ್ನ ಹೆಂಡತಿ ಮನಸ್ಸು ಸುಂದರವಾಗಿದೆ ಅನ್ನೋ ನಂಬಿಕೆ ತಪ್ಪಾಗಿಲ್ಲ ದೃಷ್ಟಿ.
ಅಂತ ಸತ್ಯ ಮುಚ್ಚಿಟ್ಟು ತಪ್ಪು ಮಾಡಿಬಿಟ್ಟೆ. ಕ್ಷಮಿಸ್ಬಿಡಿ. ನಿನ್ ಸ್ಥಾನ ಅಲ್ಲಲ್ಲ, ಇಲ್ಲಿ. ನೀನೇನು ಅಂತ ಅರ್ಥ ಮಾಡ್ಕೊಳ್ದೆ ನಿನ್ನ ನೋಯಿಸ್ಬಿಟ್ಟೆ. ನನ್ನ ಕ್ಷಮಿಸ್ತೀಯಾ? ಕ್ಷಮಿಸೋ ತಪ್ಪು ನೀವೇನು ಮಾಡಿಲ್ಲ. ನನ್ನ ಅರ್ಥ ಮಾಡ್ಕೊಂಡ್ರಲ್ಲ, ನಂಗಷ್ಟೇ ಸಾಕು. ಮೊದಲು ನೀ ನನ್ನ ಮೋಸ ಮಾಡಿದೆ ಅಂತ ನಂಗೆ ಅನಿಸ್ಬಿಟ್ಟಿತ್ತು ದೃಷ್ಟಿ. ಆದರೆ ನೀನು ನಾನು ನಿಮಗೆ ತೋರಿಸಿದ ಪ್ರೀತಿ ಸುಳ್ಳ, ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ಹೇಳಿ ಅಂತ ಹೇಳ್ದಲ್ಲ, ಆ ಮಾತು ನಂಗೆ ತಾಗ್ಬಿಡ್ತು ದೃಷ್ಟಿ. ಗಟ್ಟಿಯಾಗಿ ತಾಗ್ಬಿಡ್ತು. ಬಣ್ಣ ಸುಳ್ಳು ಹೇಳಿದ್ರು ಕಣ್ಗಳು ಸುಳ್ಳು ಹೇಳಲ್ಲ ಅಂತ ನಂಗೆ ಗೊತ್ತಿತ್ತು. ಆ ನಿನ್ನ ಕಣ್ಗಳು ನನ್ನನ್ನೇ ಪ್ರೀತಿಸ್ತಿದೆ ಅಂತ ಹೇಳ್ತಿದೆ. ನೀನು ಆ ಬಣ್ಣದಿಂದ ಕಳ್ಕೊಂಡಿರೋ ಕ್ಷಣಗಳೆಲ್ಲ ನಾನು ವಾಪಸ್ ಕೊಡ್ತೀನಿ ದೃಷ್ಟಿ. ಐ ಲವ್ ಯು ದೃಷ್ಟಿ. ಐ ಲವ್ ಯು. I love you too, Rick. ಆ